ಆಶ್ಚರ್ಯ ಹುಟ್ಟಿಸಿದ್ದು ನನಗೆ ಮತ್ತು ಬಹಳಷ್ಟು ಜನರಿಗೆ ನಿಮ್ಮ ಡೈಲಾಗ್ಗಳು ಮತ್ತು ನಿಮ್ಮ ಡೈಲಾಗ್ ಡೆಲಿವರಿ ಎರಡೂ ಕೂಡ. ಸೀತಾರಾಮ್ ನನಗೆ ಪಾತ್ರ ಬರೀಬೇಕಾದ್ರೆ ನನಗೆ ಬೇರೆನೇ ಡೈಲಾಗ್ ಬರೆಯೋರು ಅವರು. ಅಂದರೆ ಅವ್ರು ಯಾವಾಗಲೂ ಒಂದು ಹೇಳೋರು ಅಂತ, ಪ್ರಪಂಚ ನನ್ನ ಒಳಗ ನಾನು ನಿನ್ನ ಮೂಲಕ ತೋರಿಸ್ತೀನಿ ಅಂತ. ಪ್ರಪಂಚದಲ್ಲಿ ಬಹಳ ಜನಕ್ಕೆ ಅನುಮಾನ ಇದೆ, ನಾನು ಪ್ರಾಮಾಣಿಕನ ಕಳ್ಳನ, ನನ್ನ ವಯಸ್ಸಾಗಿದೆಯಾ ಇಲ್ವಾ, ನಾನು ಬಡವನ ಅಲ್ವಾ, ಅಂದರೆ ಸಂತೋಷವಾಗಿದ್ದೀನ ಇಲ್ವಾ. ಅಂದರೆ ನನ್ನನ್ನು ನೋಡಿದಾಗ ಎಲ್ರಿಗೂ ಎರಡೂ ಕಾಡುತ್ತೆ ಅಂತ. ಅಂದರೆ ಯಾರಿಗೂ ನನ್ನ ಸ್ಪಷ್ಟವಾದ ವ್ಯಕ್ತಿತ್ವದ ಗುರುತು ಇಲ್ಲವೇ ಇಲ್ಲ ಅಂತ ಹೇಳಿ. ಎಲ್ಲ ಎಷ್ಟು ಜನ ಇದರಲ್ಲಿ ಸತ್ತೋಗಿದ್ದಾರೆ ಅವ್ರ ಮುಖ ಎಲ್ಲ ಸ್ಪಷ್ಟವಾಗಿ ಕಾಣ್ತಾ ಇದೆ, ನಾನು ಬದುಕಿದ್ದೀನಿ ನೋಡು, ನನ್ನ ಮುಖ ಮಾತ್ರ ಬ್ಲರ್ರಾಗಿ ಹೋಗಿದೆ ಇದರಲ್ಲಿ ಅಂತ ಹೇಳಿ ಅಂತ. ಈ ಸೀತಾರಾಮನ ಮುಖದಲ್ಲಿ ಅರ್ಥವಾಯ್ತಾ ಬಿಡ್ತಾನೋ ಎಕ್ಸ್ಪ್ರೆಷನ್ನೇ ಗೊತ್ತಾಗಲ್ಲ. ಸೀರಿಯಲಲ್ಲಿ ಜೀವನ ಮಾಡೋದು, ಆ್ಯಕ್ಟ್ರ್ ಜೀವನ ಮಾಡೋಕ್ಕಾಗಲ್ಲ, ರೈಟ್ರ್ ಜೀವನ ಮಾಡೋಕ್ಕಾಗಲ್ಲ, ಡೈರೆಕ್ಟ್ರ್ ಜೀವನ ಮಾಡೋಕ್ಕಾಗಲ್ಲ. ನೀವು ಜೀವನ ಮಾಡಬೇಕು ಅಂದರೆ ಯು ಶುಡ್ ಬಿ ದ ಪ್ರೊಡ್ಯೂಸರ್ ಆಲ್ಸೋ. ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾ ಇದ್ವಿ. ನಾವು ಈ ದಿಕ್ಕಿನಲ್ಲಿ ಇನ್ನೊಂದು ತುಂಬಾ ದೂರ ಹೋದ್ವಿ, ಮತ್ತೆ ವಾಪಸ್ ಬಂದು ನಾವು ಇನ್ನೊಂದು ದಿಕ್ಕಿಗೆ ಹೋಗೋಣ ಅಂತ ಅನ್ಕೋತೀವಿ. ಯಾಕಂದ್ರೆ ಸೀತಾರಾಮ್ ಸರ್ ಸಾಕಷ್ಟು ವಿಚಾರಗಳ ಬಗ್ಗೆ ತಮ್ಮ ಒಂದು ಒಪಿನಿಯನ್ ಹೇಳ್ತಾ ಇದ್ರು. ಈಗ ನಾನು ಈಗ ಮತ್ತೆ ನಮ್ಮ ಕ್ರಿಯಾಶೀಲ ಸೃಜನಶೀಲ ಬದುಕಿನ ಕಡೆಗೆ ಗಮನ ಹರಿಸೋದಾದ್ರೆ, ಸರ್ ನೀವು ಅಂತಂದ್ರೆ ನಿಮ್ಮ ಏನೇಳಿ, ನಾವು ಯೂಶ್ವಲಿ ಒಂದು ರಿಟೈರ್ಮೆಂಟ್ ವಯಸ್ಸು ಅಂತ ನಾವೇನು ಅನ್ಕೋತೀವಿ, ಅಥವಾ ರಿಟೈರ್ಮೆಂಟ್ಗೆ ಹತ್ತಿರ ಆಗೋ ವಯಸ್ಸು, ಎಲ್ಲವನ್ನು ಮಾಡಿ ಓಕೆ ಒಂದು ಸೆಟ್ಲ್ ಆಗೋ ಲೈಫ್ ಅಂತ ಅಂತ ಆ ಟೈಮಲ್ಲಿ ನೀವು ಪ್ರವರ್ಧಮಾನಕ್ಕೆ ಬಂದ್ರಿ. ನೀವೀಗ ತಮಾಷೆಗೆ ಹೇಳ್ತಾ ಇದ್ರಿ, ನಿಮ್ಮದು ಉಲ್ಟಾ ಹೋಗ್ತಾ ಇದೆ, ನೀವು ಬರ್ತಾ ಬರ್ತಾ ಚಿಗುರ್ತಾ ಇದ್ದೀರಾ ಅಂತೇಳಿ. ಸೊ ಅದು ಹೆಂಗಾಗ್ತಾ ಇದ್ರೆ ಬರ್ತಾ ಬರ್ತಾ ಸೇತರಮ್ಮ ಅಂತೇಳಿ. ಸೊ ಎಲ್ಲಿಂದ ಶುರು ಆಯ್ತು ಸರ್ ಈ ಒಂದು ಏನೇಳಿ ಧಾರಾವಾಹಿ ಮಂಥನ, ಮಂಥನದ ಮುಂಚಿನ ಈ ಬದುಕು ಹೇಗೆ ಶುರು ಆಯ್ತು ಸರ್? ನಾನು ಹೇಳ್ತೀನಿ ಕೇಳಿ, ಮೊದಲಿಗೆ ಇದ್ದದ್ದು ಸಾಹಿತ್ಯದ ಹುಚ್ಚು ಮಾತ್ರ. ನಿಮ್ಗೆ ಹೇಳದಂಗೆ ಚಿಕ್ಕ ವಯಸ್ಸಿನಲ್ಲೇ ಕೂಡ ಈ ಕತೆಗಳು ಓದೋದ್ರ ಬಗ್ಗೆ ಹುಚ್ಚು ಭಾಳ ಇತ್ತು. ಮತ್ತು ತಾಯಿ ಭಾಳ ಓದ್ತಾ ಇದ್ರು ಲೇಬರಿಂದ ತಂದು. ಅವಾಗೆಲ್ಲ ನಾವು ಓದ್ತಾ ಇದ್ದದ್ದು ಆನಾಕರು, ತಾರಾಸು, ಬಸವರಾಜ ಕಟ್ಟಿಮನಿ, ಕೃಷ್ಣಮೂರ್ತಿ ಪುರಾಣಿಕ, ತ್ರಿವೇಣಿ, ಆರ್ಯಂಬ ಪಟ್ಟವಿ, ಮತ್ತು ಎಂ ಕೆ ಇಂದಿರಾ, ಇದೆಲ್ಲ ಬಂದಂಥದ್ದು. ಅವೆಲ್ಲ ತುಂಬ ಈಸಿಯಾಗಿ ಸಿಗ್ತಿದ್ವು, ಈಸಿಯಾಗಿ ಸಿಗ್ತಿತ್ತು. ಎಲ್ಲ ಲೈಬ್ರರಿಗೆ ಹೋದ್ರೆ ಇವೆಲ್ಲ ಫಸ್ಟ್ ಇರ್ತಿದ್ವಿ, ಫಸ್ಟ್ ಇರ್ತಿದ್ವು. ಮತ್ತು ಇನಾಮದಾರು, ಇವೆಲ್ಲ ಬರ್ತಾ ಇದ್ದ ಪುಸ್ತಕಗಳು, ಇವೆಲ್ಲ ತರ್ತಾ ಇದ್ವು. ವ್ಯಾಸರಾಯ ಬಲ್ಲಾಳರು, ವ್ಯಾಸರಾಯ ಬಲ್ಲಾಳರು, ಇವೆಲ್ಲ ಓದ್ತಾ ಇದ್ದದ್ದು ಅಭ್ಯಾಸ ಆಗಿತ್ತು. ಅದಾದ ನಂತರ ಏನಾಯಿತು ಅಂದರೆ, ನನಗೆ ಬಿ ಎಸ್ ಸಿ ಸೆಕೆಂಡ್ ಇಯರಲ್ಲಿ ಆಳ ನಿರಾಳ ಟೆಕ್ಸ್ಟ್ ಬುಕ್ ಆಯಿತು. ಅಂದರೆ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಇದ್ದದ್ದು ಆಳ ನಿರಾಳ, ಶಿವರಾಮ್ ಕಾರಂತರ ಆಳ ನಿರಾಳ ಟೆಕ್ಸ್ಟ್ ಬುಕ್ ಆಯಿತು. ನಾವೆಲ್ಲ ಸರ್ ನಾವಲ್ಲು ಆಳ ನಿರಾಳ ಅಂತ ಒಂದು ನಾವೆಲ್ ಇದೆ, ಅದು ಟೆಕ್ಸ್ಟ್ ಬುಕ್ ಆಯಿತು ನನಗೆ. ಅದು ನನಗೆ ಕಾರಂತರ ಪುಸ್ತಕಗಳ ಬಗ್ಗೆ ಹುಚ್ಚಿಸಿದ್ದು ಅಂತ. ಆಗ ಕಾರಂತರದ್ದು ಎಲ್ಲ ಒಂದು ಕಡೆಯಿಂದ, ಅಂದರೆ ಓದಿದ್ದು ಗೌರ್ಮೆಂಟ್ ಕಾಲೇಜು, ಪಕ್ಕದಲ್ಲಿ ಸಿಟಿ ಸೆಂಟ್ರಲ್ ಲೈಬ್ರರಿ ಇತ್ತು ಕಬ್ಬನ್ ಪಾರ್ಕ್ ಒಳಗಡೆ, ನಡ್ಕೊಂಡು ಹೋಗೋದಕ್ಕೆ ಜಾಗ, ಅಲ್ಲಿ ಮೆಂಬರ್ಶಿಪ್ ತೊಗೊಂಡಿದ್ದಾಗಿತ್ತು. ಹಾಗಾಗಿ ಅಲ್ಲಿ ಉದ್ದಕ್ಕೂ ಅವರ ಎಲ್ಲ ಪುಸ್ತಕಗಳು ಬಂತು ಹೆಚ್ಚು ಕಮ್ಮಿ. ಕುಡಿಯರು ಕೂಸು, ದಮ್ಮಂದುಡಿ, ನಂಬಿದವರ ನಾಕ, ನರಕ, ಬೆಟ್ಟದ ಜೀವ, ಮರಳಿ ಮಣ್ಣಿಗೆ, ಎಲ್ಲ ಉದ್ದ ಅಂದರೆ ಸಾಕಷ್ಟು. ಜಗದೋದ್ಧಾರನ, ಮತ್ತು ಅಳಿದ ಮೇಲೆ, ಚೋಮನ ದುಡಿ, ಮೂಕಜ್ಜಿ ಕನಸುಗಳು, ಅಫ್ಕೋರ್ಸ್ ಕಾರಂತರದ ಹೆಸರೆಲ್ಲ ಎರಡೆರಡು ಬರುತ್ತೆ, ಸರ್ ಸಂಬಂಧ ಸಮಾಧಿ. ಅವ್ರ ಎಲ್ಲ ಪುಸ್ತಕದಲ್ಲೂ ನಿಮಗೆ ಜನರಲ್ಲಿ ನೋಡಿದ್ರೆ ಎರಡು ಎರಡು ಒಟ್ಟಿಗೆ ಹೋಗುತ್ತೆ, ದೇವರ ದೊಡ್ಡ ಸ್ತಿಕೆ, ದೇವರ ದೊಡ್ಡ ಸ್ತಿಕೆ. ಅದೇ ಭೈರಪ್ಪನವ್ರು ನೋಡಿದ್ರೆ ನಿಮ್ಗೆ ಒಂದೊಂದು ಪದ ಬರುತ್ತೆ. ಅಂದರೆ ಆ ಹೆಸರುಗಳಲ್ಲಿ ಅನಾವರಣ, ದಾಟು, ಆವರಣ, ದಾಟು, ಪರ್ವ, ವಂಶವೃಕ್ಷ, ಈ ಥರದ್ದು ಬಂದಾಗ ಅವ್ರದ್ದು ಧರ್ಮಶ್ರೀ, ಧರ್ಮಶ್ರೀ, ಈ ಇವ್ರದ್ದು ಕಾರಂತರದ್ದು ನೀವು ನೋಡಿ ಎರಡೆರಡು ಹೆಸರು ಬರ್ತಾ ಇರೋ, ಎರಡೆರಡು ಪದಗಳಲ್ಲಿ ಬರ್ತದೆ. ಐ ಡೋಂಟ್ ನೋ, ದೀಸ್ ಆರ್ ಸರ್ಟನ್ ಪ್ಯಾಟ್ರನ್ಸ್. ಅಫ್ಕೋರ್ಸ್ ಅವರವರು ಅವರವ್ರಿಗೆ ಆ ವಸ್ತುವಿನ ಮೇಲೆ ಹೆಸರು ಅವರು ಬರೀತಾರೆ ಅಂತ ಹೇಳಿ ಅಂತ. ಹಾಗಾಗಿ ಕಾರಂತರದ್ದು ಮೊದಲು ಪರಿಚಯ ಆದದ್ದು. ಕಾರಂತರದ ಪುಸ್ತಕಗಳ ಪರಿಚಯ ಆದ ನಂತರ ಮಿಕ್ಕವರ ಪುಸ್ತಕಗಳಿಗೆ ಬಂದದ್ದು. ಅಂದರೆ ಕಾರಂತರ ವಾಸ್ ದ ಇನಿಷಿಯೇಷನ್ ಅಂತ ಹೇಳಿ ಅಂತ. ಕನ್ನಡ ಪುಸ್ತಕಗಳ ಸಾಹಿತ್ಯ ಅಷ್ಟು ಪರಿಚಯ ಆಗಿತ್ತು. ಮೈಸೂರಿಗೆ ಪೋಸ್ಟ್ ಆಫೀಸಿಗೆ ಸೇರಿದೆ 1973 ಇಸ್ವಿನಲ್ಲಿ. ನಾನು ಮೈಸೂರಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಪೋಸ್ಟಲ್ ಟ್ರೈನಿಂಗ್ ಸೆಂಟರ್ ಅಂತ. ಅಲ್ಲಿ ಕ್ಲರ್ಕ್ ಪೋಸ್ಟಿಗೆ ಮೊದಲು ಸೇರಿದ್ದೆ, ನನ್ನ ಕೆಲಸ ಬೆಂಗಳೂರಿನಲ್ಲಿ ಕೆಲಸ ಆಗಿದ್ದು, ಬಟ್ ಟ್ರೈನಿಂಗ್ ಅಲ್ಲಿ ಹೋದೆ. ಅಲ್ಲಿ ತಮಿಳ್ನಾಡಿಂದ ಯಾರೋ ಒಬ್ಬ ಬಂದಿದ್ದ, ಅಂದರೆ ನನ್ನ ಜೊತೆ ಬ್ಯಾಚ್, ಅವ ಎಮ್ ಎ ಓದ್ತಿದ್ದ, ಅಂದರೆ ಇಂಗ್ಲೀಷ್ ಎಮ್ ಎ ಓದ್ತಾ ಇದ್ದ. ಹಾಗಾಗಿ ಅವ ನನಗೆ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ವೆಸ್ಟರ್ನ್ ಲಿಟ್ರೇಚರ್ಗೆ. ಫೆಡರ್ ಡೋಸ್ಟೋವ್ಸ್ಕಿದ್ದು ಪೊಸೆಸ್ಡ್ ಬುಕ್ ಕೊಟ್ಟ ಅವನು, ಪೊಸೆಸ್ಡ್ ಬುಕ್ ಕೊಟ್ಟ, ಅದು ಓದಿ ತಲೆಯೆಲ್ಲ ಒಂದು ಥರ. ಅಷ್ಟೊತ್ತಿಗಾಗಲೇ ಈ ಪುಸ್ತಕಗಳು ಓದಿದ್ದು ಬೇಸ್ ಇತ್ತು. ಅಂದರೆ ಎಲ್ಲೋ ಒಂದು ಕಡೆ ನೀವು ಸ್ವಲ್ಪ ಕ್ಲಿಷ್ಟವಾದ ಅಥವಾ ಮನಸ್ಸಿಗೆ ಕೆಲಸ ಕೊಡುವಂತಹ ಒಂದು ಸಾಹಿತ್ಯವನ್ನು ಓದೋದು ಅಭ್ಯಾಸ ಆಗಿತ್ತು. ಅಂದರೆ ಇದು ಬೇಸ್ ಕ್ರಿಯೇಟ್ ಆಗಿತ್ತಲ್ಲ, ಹಾಗಾಗಿ ಆ ಪುಸ್ತಕ ನನಗೆ ಭಾಳ ಇಷ್ಟವಾಯಿತು. ಮೊದಲಿನ ಓದುಗಳು ನಿಧಾನ ಆದರೂ ಕೂಡ ನಂತರ ಬೇಗ ಅದನ್ನು ಜೀರ್ಣಿಸ್ಕೊಳಕ್ಕೆ ಸಾಗಾಯಿತು. ಆವಾಗ ನೋಡಿ ರಷ್ಯನ್ ಆತರುಗಳು ಒಂದು ಕಡೆಯಿಂದ ಬಂದರು ಅಂತ. ಗೊಗೋಲು, ಪುಷ್ಕಿನ್ನು, ಟರ್ಗೆನವು, ಸ್ಟಾಲ್ಸ್ಟಾಯಿ, ಗಾರ್ಕಿ, ಶೋಲೋಕೋವು,
ಮತ್ತು ಇದು ಸೋಲ್ಜನಿಟ್ಸನ್ನು ಡೋಸ್ಟೋವ್ಸ್ಕಿ, ಇದು ಚಕೋವು, ಇದೆಲ್ಲವೂ ಬಂದದ್ದು ಆ ಲಿಸ್ಟಲ್ಲಿ ಬಂದದ್ದು. ಹಾಗಾಗಿ ಆ ಪುಸ್ತಕಗಳನ್ನು ಹುಡುಕಿ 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 ಅದನ್ನು ಓದೋದಾಗಿತ್ತು. ಜೊತೆಗೆ ಮಿಕ್ಕವ್ರದ್ದು ಎಕ್ಸ್ಪೋಜ್ ಆಗಿದ್ದು ನಂತರ, ಅಂದರೆ ಜಾರ್ಜ್ ಆರ್ವೆಲ್ ಇರ್ಬೋದು, ಸ್ಟೀನ್ಬಕ್ ಇರ್ಬೋದು, ಲಾರೆನ್ಸು, ಈ ಥರ ಬೇರೆ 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 ಬಂದದ್ದು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ವೆಸ್ಟರ್ನ್ ಹೆಮಿಂಗ್ವೇ, ವೆಸ್ಟರ್ನ್ ಲಿಟ್ರೇಚರ್ ಪರಿಚಯವಾಯಿತು. ಹಾಗಾಗಿ ಓದಿನ ಹುಚ್ಚು ಸಾಕಷ್ಟು ಆಗಿತ್ತು. ನಾಟಕಗಳನ್ನು ಮಾಡಿದ್ದಿರಲಿಲ್ಲ. 81ರಲ್ಲಿ ಬೈ ಯಾವುದೋ ರಿಕ್ರಿಯೇಷನ್ ಕ್ಲಬ್ಬಿಂದ ಯಾವುದೋ ನಾಟಕ ಮಾಡ್ತಾ ಇದ್ದಾಗ ಎಲ್ಲ ಡಿಪಾರ್ಟ್ಮೆಂಟ್ನವರೇ ಮಾಡೋದು ಅಂತ ನಾನು ಒಂದು ಪಾತ್ರ ಮಾಡಿದ್ದಾಯಿತು. ಅದಾದ ನಂತರ ಪ್ರಾಬಬ್ಲಿ ಐ ಸ್ಟಾರ್ಟೆಡ್ ಎಕ್ಸ್ಪ್ರೆಸ್ಸಿಂಗ್ ಮೈ ಸೆಲ್ಫ್. ನಾಟಕದಲ್ಲಿ ನೀವು ಪಾತ್ರ ಮಾಡಿದ್ರೆ? ಪಾತ್ರ ಮಾಡಿದ್ದೆ. ಯಾವ ಪಾತ್ರ, ಯಾವ ನಾಟಕ ಸರ್? ಅದು ನಾನು ಮೊದಲಿಗೆ ಮಾಡಿದ್ದು ಅಂತಂದರೆ ಇದು ಕಾರಂತರದ ಗರ್ಭಗುಡಿ ಅಂತ ಒಂದು ನಾಟಕ ಆಯಿತು. ಅದರಲ್ಲಿ ಒಂದು ಪಾತ್ರ ಮಾಡಿದ್ದೆ ನಾನು. ಅದರಲ್ಲಿ ಅಂದರೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಲ್ಲ ಅಥವಾ ಇನ್ಕಮ್ ಟ್ಯಾಕ್ಸ್ ಬಂದು? ಪೋಸ್ಟಲ್ಲಿ 3 ವರ್ಷ ಮಾತ್ರ ಇದ್ದೆ. 76ಕ್ಕೆ ಇನ್ಕಮ್ ಟ್ಯಾಕ್ಸಿಗೆ ಬಂದೆ. 76ಕ್ಕೆ ಇನ್ಕಮ್ ಟ್ಯಾಕ್ಸಿಗೆ ಬಂದಮೇಲೆ 81ರಲ್ಲಿ ಮಾಡಿದ್ದು ನಾನು ಅದನ್ನು. ಓಕೆ. ಅದಾದ ನಂತರ ಇನ್ಫಾರ್ಮೇಷನ್ ಪಬ್ಲಿಸಿಟಿ ಡಿಪಾರ್ಟ್ಮೆಂಟ್ ಅವರು ನಾಟಕಗಳು ಮಾಡ್ತಾ ಇದ್ರು. ಆಗ ಆರ್ ನಾಗೇಶ್ ಪರಿಚಯ ಆದರು ನನಗೆ. ಆರ್ ನಾಗೇಶ್ ಅವ್ರ ಜೊತೆ ನಾನು ಭಾರತೀಯಪುರ ನಾಟಕಕ್ಕೆ ಡೆಲ್ಲಿವರೆಗೂ ಹೋಗಿ ಬಂದೆ. ಓಕೆ. ಆಗಲೂ ಇನ್ನೂ ಇಲ್ಲಿ ಸೆಟಲ್ ಡೌನ್ ಆಗ್ತೀನಿ ಅನ್ನೋ ಥರದ್ದು ಏನು ಇರಲಿಲ್ಲ. ಅದರ ನಂತರದ ದಿನಗಳಲ್ಲಿ ಬೇರೆ ಬೇರೆ ಯಾರು ನೋಡಿದ್ರು, ಪಾತ್ರ ಕೊಟ್ಟರು. ಹಾಗಾಗಿ 81ರಿಂದ 86ನೇ ಸಿವಿವರೆಗೂ ಭಾಳ ಸೀರಿಯಸ್ ಆಗಿ ಅಮೆಚೂರ್ ಥಿಯೇಟ್ರ್ ಜೊತೆ ಇನ್ವಾಲ್ವ್ ಆಗಿತ್ತು. ಅಂದರೆ ಆ್ಯಸ್ ಆನ್ ಆ್ಯಕ್ಟರ್ ಓನ್ಲಿ. ಮತ್ತು ಇವರೆಲ್ಲರ ಜೊತೆ ಕೆಲಸ ಮಾಡಿದ್ದಿದೆ. ಪ್ರಾಬಬ್ಲಿ ಲಿಟ್ರೇಚರ್ ಓದಿದ್ನಲ್ಲ, ಹಾಗಾಗಿ ಇದು ಭಾಳ ನನ್ನ ಹಿಡ್ಕೊತಾ ಬಂತು ಅಂತ ಹೇಳಿ ಅಂತ. ಆ್ಯಕ್ಟರ್ ಅಂತ ಅಂದೇ ಹೇಳ್ತೀನಲ್ಲ, ಈಗಲೂ ಐ ಆಮ್ ನಾಟ್ ವೆರಿ ಶೂರ್. ಏನಂತಂದರೆ ನಾನು ಮಾಡಿದ ಪಾತ್ರಗಳೆಲ್ಲ ಸ್ವಲ್ಪ ಎಕ್ಸ್ಟ್ರೀಮ್ ಪಾತ್ರಗಳೇ. ಜೈ ಸಿದ್ನಾಯಕದಲ್ಲಿ ಓಂಕಾರಿ ಪಾತ್ರ ಮಾಡ್ತಾ ಇದ್ದೆ. ಅದು ಓಂಕಾರಿ ಬಂದು ಅರೆ ಹುಚ್ಚನ ಪಾತ್ರ ಅದೊಂದು ಅಂತ ಹೇಳಿ ಅಂತ. ಹಾಗೆ ಪ್ರತಿಯೊಂದರಲ್ಲೂ ಪಾತ್ರ ಮಾಡ್ಬೇಕಾದ್ರೆ ಯಾವುದೋ ಒಂದು ಎಕ್ಸ್ಟ್ರೀಮ್ ಆದ ರೋಲುಗಳೇ ಮಾಡಿಕೊಂಡು ಬಂದಿದ್ದು ಅಂತ ಕಾಣುತ್ತೆ. ಹಾಗಾಗಿ ಅದು ಸ್ವಲ್ಪ ಕೂತು ಅಷ್ಟೇನೆ. 86ಕ್ಕೆ ಪ್ರಮೋಷನ್ ಬಂತು, ನಾಟಕ ರಂಗದ್ದು ನೆಂಟಸ್ತಿಕೆ ಕಮ್ಮಿ ಆಯಿತು. ಅಂದರೆ ಮಾಡೋಕೆ ಆಗ್ತಿರಲಿಲ್ಲ. ಸೀರಿಯಲ್ ಪ್ರಪಂಚ ಸಣ್ಣದಾಗಿ ಓಪನ್ ಆಗಿತ್ತು. ಹಾಗಾಗಿ ಪರಿಚಯದವರು ಸೀರಿಯಲ್ ಮಾಡ್ತಿದ್ರು, ರೋಲ್ ಮಾಡ್ತೀಯ ಅಂತ ಕರೆದ್ರು, ಬಂದದ್ದಾಯಿತು. ಮತ್ತು ಬಹಳ ಸರಿ ಹೇಳಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಇವೆಲ್ಲವೂ ಇಂಥದ್ದನ್ನು ಹೀಗೆಯೇ ಪ್ಲ್ಯಾನ್ ಮಾಡಿ ಮಾಡಿದವಾ ಇಲ್ವಾ ಅಂದರೆ ಇಲ್ಲ. ಆಲ್ ದಿಸ್ ಜಸ್ಟ್ ಹ್ಯಾಪನ್ಡ್ ಅಂತ ನನಗೆ ಅನಿಸಿರೋದು. ಪ್ರಾಬಬ್ಲಿ ಇಟ್ ಜಸ್ಟ್ ಕೇಮ್ ಇನ್ ದ ವೇ. ಅಂದರೆ ಯಾರೋ ಹೇಳಿದ್ರು ಮಾಡ್ತೀಯ, ಮಾಡಿದ್ದಾಯಿತು. ನನಗೆ ಮಾಡೋಕ್ಕಾಗತ್ತಾ ಬಿಡುತ್ತಾ ಆ ಕಾನ್ಸೆಪ್ಟ್ವರೆಗೂ ಹೋಗಲಿಲ್ಲ. ಅವ್ರು ಹೇಳಿದ್ರು ನಾನು ಮಾಡ್ತಿದ್ದೀನಿ ಅನ್ನೋ ಪ್ರಶ್ನೆ ಅಷ್ಟಕ್ಕೆ ಬಂದು ನಿಂತ್ಕೊಂತು ಅಂತ. ಸೀರಿಯಲ್ ಪ್ರಪಂಚದಲ್ಲಿ ಮೊದಲಿಗೆ ಬಹಳ ಜಾಸ್ತಿ ಗುರುತಾದದ್ದು ಮಾಯಾಮೃಗದಿಂದ. ನೀವು ಎಂಟ್ರಿ ಕೊಟ್ಟದ್ದು ಒಂಥರ ನಟನಾಗಿಯೇ, ನೀವು ಈ ಒಂದು ಪ್ರಪಂಚಕ್ಕೆ ಎಂಟ್ರಿ ಕೊಟ್ಟದ್ದು ಈ ಪ್ರಪಂಚಕ್ಕೆ ನಟನಾಗಿ ಎಂಟ್ರಿ. ನಟನಾಗಿ ಅಂದ್ರೆ ನಾವು ಸಂಭಾಷಣೆಕರ, ನಿರ್ದೇಶಕ, ಕಥೆಕಾರ ಅದೆಲ್ಲವೂ ಆಮೇಲೆ ಮುಖಗಳನ್ನ ನೋಡ್ತಾ ಬಂದಿದ್ದೀವಿ. ಆದ್ರೆ ನಟನಾಗಿ ಸೇತುರಾಮ್ ಅವರು ಇಷ್ಟು ವರ್ಷಗಳ ಕಾಲ ಮಾಡಿರುವಂತಹ ಪಾತ್ರಗಳು ನೋಡ್ತಾ ಇದ್ರೆ, ಓಕೆ, ನೀವು ಹೇಳಿದಾಗೆ ಒಂದು ಕಾಮನ್ ಪಾಯಿಂಟ್, ಒಂದು ಎಕ್ಸ್ಟ್ರೀಮ್ ಇರುವಂಥದ್ದು ಕ್ಯಾರೆಕ್ಟರ್ಸ್ ಮಾಡಿರುವಂಥದ್ದು ನೋಡಿದ್ದೀವಿ. ಸೊ ಆ್ಯಸ್ ಆನ್ ಆ್ಯಕ್ಟರ್ ನಿಮ್ಮ ವಿಮರ್ಶೆ ಮಾಡಿದರೆ ಏನು ಅನಿಸುತ್ತೆ ನಿಮಗೆ ಆ್ಯಸ್ ಆನ್ ಆ್ಯಕ್ಟರ್? ಮೊದಲ ಭಾಗದಲ್ಲಿ ಅಂದರೆ ಪ್ರಾಬಬ್ಲಿ 81ರಿಂದ 87ರವರೆಗೂ ಮಾಡಿದ ಎಲ್ಲ ನಾಟಕದ ಎಲ್ಲ ಪಾತ್ರಗಳಲ್ಲೂ ಆ ಪಾತ್ರವನ್ನು ನಾನು ಸ್ಟೇಜ್ ಮೇಲೆ ಕೊಟ್ಟಿದ್ದೀನಿ ಅಂತ ಅನಿಸಿಲ್ಲ. ಆ ಪಾತ್ರದ ಆಕ್ರೋಶವನ್ನು ನಾನು ವೇದಿಕೆ ಮೇಲೆ ಹೇಳೇ ಇಲ್ಲ. ನನ್ನ ಬದುಕಿನ ಆಕ್ರೋಶವನ್ನು ಆ ಪಾತ್ರದ ಮೂಲಕ ಹೇಳಿದ್ದೀನಿ. ಹಾಗಾಗಿ ಬೇರೆ ಬೇರೆ ಪಾತ್ರ ಮಾಡಿದ್ದೀನಿ ಅಲ್ಲ, ಎಲ್ಲ ಪಾತ್ರದಲ್ಲೂ ನಾನೇ ಇದ್ದೆ. ಓಕೆ. ಅಂದರೆ ನಾನು ಅಳಬೇಕಾದ ಜಾಗಕ್ಕೆ ಅಲ್ಲಿ ಹತ್ತಿದ್ದೀನಿ, ನಾನು ಎಲ್ಲಿ ಆಕ್ರೋಶ ತೋರಿಸ್ಬೇಕಿತ್ತು ಆ ಪಾತ್ರದ ಮೂಲಕ ತೋರಿಸಿದ್ದೀನಿ. ಹಾಗಾಗಿ ವೇದಿಕೆ ನನಗೆ ನಾಟಕದಲ್ಲಿ ನಟನಾಗಿ ಮೊದಲ 5-6 ವರ್ಷ ವೇದಿಕೆ ನನಗೆ ಪ್ರಯೋಜನಕ್ಕೆ ಬಂದದ್ದು ನನ್ನೊಳಗೆ ಅದುಮಿಟ್ಟಿದ್ದಂತಹ ಭಾವಗಳನ್ನು ಪಾತ್ರದ ಮೂಲಕ ಪ್ರಪಂಚಕ್ಕೆ ರಾಚಿದೆ ಅಷ್ಟೆ. ಹಾಗಾಗಿ ಅದರಲ್ಲಿ ನಾನು ನಟನಾಗೇನೋ ಮಾಡಿದೆ ಅಂಥೇಳಿ ನನಗಿನ್ನೂ ಅನಿಸಿಲ್ಲ ನನಗೆ ಅಂತ. ನಂತರ 2ನೇ ಸಾರಿ ನಾಟಕಕ್ಕೆ ಬಂದಿದ್ದು ನಾನು 2003ರೇ 86ಕ್ಕೆ ಬಿಟ್ಟವನು, 86-88ರವರೆಗೂ ಅಂತ ಕಾಣುತ್ತೆ. ಅದಾದ ನಂತರ ಬಿಟ್ಟದ್ದು 2003 ನಿಮಿತ್ತ ನಾಟಕ ಬರೆದು ಡೈರೆಕ್ಟ್ ಮಾಡಿ ಶುರು ಮಾಡಿದ್ದು. ಅಲ್ಲಿಗೆ 25 ವರ್ಷ ರಂಗಭೂಮಿಯಲ್ಲಿ ಇರಲಿಲ್ಲ. ಅಂದರೆ ಇರಲಿಲ್ಲ ಅಂತಂದರೆ ಸಕ್ರಿಯವಾಗಿ ಇರಲಿಲ್ಲ. ಅಂದರೆ ಆ್ಯಸ್ ಎ ಸ್ಪೆಕ್ಟೇಟರ್ ಹೋಗ್ತಿದ್ದೆ ಬರ್ತಿದ್ದೆ, ಪರಿಚಯಗಳಿದ್ವು, ಹಾಗಾಗ್ತಿತ್ತು ಅಂತ. ಆ ಕಾಲದಲ್ಲಿ ಸೀರಿಯಲ್ಗಳು ಆಗಿದ್ವು. ಸೀರಿಯಲ್ಗಳು ಇದು ಹೇಗೆ ಸರ್, ಧಾರಾವಾಹಿ ನಂಟು, ವಿಶೇಷವಾಗಿ ನಿಮಗೆ ಸಿಕ್ಕಂಥ ಪಾತ್ರಗಳು ಅಥವಾ ನಿಮಗೆ ಸಿಕ್ಕಂಥ ಸಂಭಾಷಣೆ, ಮಾಯಾಮೃಗ ಇರ್ಬೋದು ಅಥವಾ ನೀವು ಮಾಡಿರುವಂಥ ಧಾರಾವಾಹಿಗಳಿರ್ಬೋದು, ಅದರಲ್ಲಿ ಒಂದು ಎಲ್ಲರೂ ಗುರುತಿಸುವಂಥದ್ದು ಒಂದು ತೀಕ್ಷ್ಣವಾದ ಒಂದು ಸಂಭಾಷಣೆ. ಓಕೆ, ಬಹಳಷ್ಟು ಜನ ನೆನಪಲ್ಲಿ ಇಟ್ಕೊಂಡಿದ್ದಾರೆ ಕೆಲವೊಂದು ಸಂಭಾಷಣೆಗಳನ್ನ. ಓ, ಇದು ಈ ಥರ ಹೇಳ್ಬೋದಾ ಅಂತೇಳಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅದು ಒಂದಿದೆ, TN ಸೀತಾರಾಮ ಬರೆದದ್ದು ಮಾಯಾಮೃಗಕ್ಕೆ TN ಸೀತಾರಾಮ ಬರೀತಾ ಇದ್ರು.
ಪಾತ್ರಕ್ಕೆ ನಾನು ಕೂತ ಮೇಲೆ ನನಗೆ ಡಿ ಎನ್ ಸೀತಾರಾಮ್ ಪರಿಚಯ ಆವಾಗಲಿಂದ ಬುಟ್ಟು ಅಂತ 84ನೇ ಇಸ್ವಿಯಲ್ಲಿ ನಾಟಕ ಮಾಡಿದ್ದು. ಆರ್ ನಾಗೇಶ್ ಡೈರೆಕ್ಟ್ ಮಾಡಿದ್ರು. ಅದು ಜೋಹರ್ ಬರೆದು ಅಂತ ನಾಟಕ. ಇದು ಹಿಂದಿನಲ್ಲಿ ಕಾಮಿಡಿಯನ್ ಒಬ್ಬ ಇದ್ದ ಜೋಹರ್ ಅಂತ, ಐ ಎಸ್ ಜೋಹರ್. ಆ ಮನುಷ್ಯ ಬರೆದದ್ದು ಬುಟ್ಟು ಅಂತ ನಾಟಕ ಅನ್ನೋದನ್ನ, ಅದು ಐ ಎಸ್ ಜೋಹರ್ ಬರೆದ ನಾಟಕ. ಅದು ಅದು ಕನ್ನಡದಲ್ಲಿ ಯಾರೋ ಟ್ರಾನ್ಸ್ಲೇಟ್ ಮಾಡಿದ್ರು. ನಮ್ಮಲ್ಲಿ ಇಲ್ಲಿ ಇದರಲ್ಲಿ ವೆಂಕಟೇಶ್ ಅಂತ ಒಬ್ಬರಿದ್ರು, ಈಗ ಅವರಿಲ್ಲ, ಜೆ ಸಿ ರೋಡಲ್ಲಿ ಅವ್ರದ್ದು ಟೈರ್ ಅಂಗಡಿ ಇತ್ತು. ಅವರು ಬುಟ್ಟೋ ಪಾತ್ರ ಮಾಡಿದ್ರು. ಅದರಲ್ಲಿ ಅದು ಕೊನೆಯದಕ್ಕೆ ಒಂದು ಪಾತ್ರ ಬರುತ್ತೆ, ಮುಲ್ಲಾ ಅಂತ ಒಬ್ಬ ಬರ್ತಾನೆ. ಅವನು ಬುಟ್ಟೋ ನೇಣು ಹಾಕೋಕ್ಕೆ ಮುಂಚೆ ಹಿಂದಿನ ರಾತ್ರಿ ಆ ಮುಲ್ಲಾ ಬಂದು ಅವನು ಭೇಟಿ ಆಗ್ತಾನೆ. ಅಂದರೆ ಸಾಯೋದಕ್ಕೆ ಮುಂಚೆ ನೀನೇನೇ ಹೇಳ್ಕೊಂಡು ನೀನು ಸಾಯಿ ಅನ್ನೋ ಹತ್ರದೇನೋ ಬರುತ್ತೆ. ಆ ಮುಲ್ಲಾ ಪಾತ್ರ ನೋಡ್ತಾ ಇದ್ದಾಗ ನಾನು ಸೀತಾರಾಮ್ ನೋಡಿದ್ದು ಮುಲ್ಲಾ ಪಾತ್ರದಲ್ಲಿ. ನೋಡಿ ಅವರಿಗೆ ನಾನು ಭಾಳ ಇಷ್ಟ ಆಯಿತು, ಅಂದರೆ ಆ ಪಾತ್ರ ಮಾಡ್ತಿದ್ದು ಇಷ್ಟ ಆಯಿತು. ಹಾಗಾಗಿ 84ರಿಂದ ಅವರ ಒಡನಾಟ ಇತ್ತು. 13 ಎಪಿಸೋಡ್ ಸೀರಿಯಲ್ಗಳು ಮಾಡಿದ್ವಿ ಆವಾಗ ಒಂದಷ್ಟು, ಅದರಲ್ಲಿ ನನಗೊಂದು ಪಾತ್ರ ಇದ್ದೇ ಇರೋದು. ಹಾಗೆ ಇಬ್ಬರು ಒಟ್ಟಿಗೆ ಇರೋದ್ರಿಂದ ನನ್ನ ಮಾತಿನ ದಾಟಿ ಅಥವಾ ಅದು ಎಲ್ಲವೂ ಇತ್ತು ಅಂತ ಹೇಳಿ. ಸೀತಾರಾಮ್ ನನಗೆ ಪಾತ್ರ ಬರೀಬೇಕಾದ್ರೆ ನನಗೆ ಬೇರೆ ನಡೆಯಲಾಗ ಬರೆಯೋರು ಅವರು. ಅಂದರೆ ಅವ್ರು ಯಾವಾಗಲೂ ಒಂದು ಹೇಳೋರು ಅಂತ, ಪ್ರಪಂಚ ನನ್ನ ಒಳಗ ನಿನ್ನ ಮೂಲಕ ತೋರಿಸ್ತೀನಿ ಅಂತ. ಪ್ರಪಂಚಕ್ಕೆ ನನ್ನ ಹೊರಗು ಕಾಣ್ತಾ ಇರುತ್ತೆ, ನನ್ನ ಒಳಗನ್ನು ನಾನು ತೋರಿಸ್ತಾ ಇರೋದು ನಿನ್ನ ಪಾತ್ರದ ಮೂಲಕ ಅಂತ. ಹಾಗಾಗಿ ಇದು ಒಂದು ಪಾತ್ರದ ಒಳಗು ಇದು, ಹಾಗಾಗಿ ಅದು ಆ ಭಾವದಲ್ಲಿ ಬರ್ತಿತ್ತು ಅಂತ. ಅದರ ನ್ಯೂಯನ್ಸಸ್ಸು ಯಾವುದೋ ಒಂದು ಭಾಳ ಸೀರಿಯಸ್ ಆಗಿ ನಾನು ನೀವು ಮಾತಾಡ್ತಾ ಇದ್ದಾಗ ನನ್ನ ತಲೆಯಲ್ಲಿ ನೀವು ಕೇಳಿದ ಪ್ರಶ್ನೆಗೆ ನನ್ನ ತಲೆ ಒಳಗಡೆ ಒಂದು ಜೋಕ್ ಬರುತ್ತೆ. ಅಂದರೆ ಅದರ ಇನ್ನೊಂದು ಯಾವುದೋ ಒಂದು ಯಾರಿಗೋ ಕಾಣದ ಒಂದು ಆ್ಯಂಗಲ್ ಯಾವುದೋ ಕಾಣಿಸುತ್ತಲ್ಲ, ಅದು ನನಗೆ ಸಣ್ಣ ನಗು ಬರುತ್ತಲ್ಲ, ಆ ಆ್ಯಂಗಲ್ ಇದೆಯಲ್ಲ ಅದು ಇಲ್ಲಿ ಬರ್ತದೆ ಅಷ್ಟನೇನೆ ಅಂತೇಳಿ. ಹಾಗಾಗಿ ಮಾಯಾಮೃಗದ ಪಾತ್ರ ಬರೆದದ್ದು ಆ ರೀತಿಯಲ್ಲಿ ಬಂದದ್ದು ಅಂತ. ಅಂದರೆ ಬಹಳ ಸಭ್ಯ, ಬಹಳ ಒಳ್ಳೆ. ಪ್ರಾಬಬ್ಲಿ ಫೈನಲ್ಲಾಗಿ ಮಾಯಾಮೃಗದ ಪಾತ್ರದ ಒಂದು ಏನು ಹೇಳಬೇಕಾದ್ರೆ, ನಮ್ಮ ಮೂರ್ತಿಯವರ ಮಿಸ್ಟರ್ ಸಿಟಿಸನ್ ಯಾವುದು ಬರ್ತಿತ್ತಲ್ಲ ಸರ್, ಮಿಸ್ಟರ್ ಸಿಟಿಸನ್ ಅಂತ ಕಾರ್ಟೂನ್ ಅಲ್ಲಿ ಬರ್ತಿತ್ತಲ್ಲ, ಹೌದು ಅದೊಂದು ಪಾತ್ರ. ಮಿಸ್ಟರ್ ಸಿಟಿಸನ್ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರ್ತಿತ್ತಲ್ಲ, ಬರ್ತಿತ್ತು. ಆರ್ ಕೆ ನಾರಾಯಣ ಅವರು, ಆರ್ ಕೆ ನಾರಾಯಣ ಮಿಸ್ಟರ್ ಸಿಟಿಸನ್, ಆರ್ ಕೆ ಲಕ್ಷ್ಮಣ ಅವರು, ಸಾರಿ ಆರ್ ಕೆ ಲಕ್ಷ್ಮಣ ಮಿಸ್ಟರ್ ಸಿಟಿಸನ್ ಅಂತ. ಅದು ಆ ತರ ನನ್ನ ತಲೆಯಲ್ಲಿ ಇದ್ದದೊಂದು ಪಾತ್ರ. ಅವನು ಎಲ್ಲವನ್ನು ಸಖೇದ ಆಶ್ಚರ್ಯ ಅಂತಿದ್ದೆ ನಾನು. ಅಲ್ಲಿ ಖೇದವೂ ಇದೆ, ಆಶ್ಚರ್ಯವೂ ಇದೆ. ನಾನು ಇದರಲ್ಲಿ ಕಳ್ಕಂಡೆ ಅನ್ನೋ ಖೇದ ಇದೆ. ಪ್ರಪಂಚ ಇಟ್ಟು ಹೊಲಸಾಗಿದ್ರು ಗೊತ್ತಾಗದೆ ಅಲಿತಾ ಇದಾರಲ್ಲ ಅನ್ನೋ ಆಶ್ಚರ್ಯವೂ ಇದೆ. ಅದೊಂಥರ ಸಖೇದ ಆಶ್ಚರ್ಯ ಅನ್ನೋ ಒಂದು ಒಂದು ಭಾವ ಆ ಪಾತ್ರದ್ದು ಅಂತ. ಚೆನ್ನಾಗಿದೆ ಆ ವರ್ಡ್ ಸಖೇದ ಆಶ್ಚರ್ಯ. ಅದನ್ನ ಆತರ ಆತರ ಉತ್ಪತ್ತಿನ ನಾನು ಗಮನಿಸಿರ್ಲಿಲ್ಲ, ಬಹಳ ಚೆನ್ನಾಗಿ ಹೇಳಿದ್ರಿ. ನೋಡಿ ಅದ್ರಲ್ಲಿ ಎರಡು ಇದೆ, ಹೌದೌದು ಆ ಪಾತ್ರದಲ್ಲಿ ಎರಡು ಇದೆ, ಅವನಿಗೆ ದುಃಖವೂ ಇದೆ. ಅದೊಂದು ತರ ವಿಷಾದ, ದುಃಖ ಅಂದ್ರೆ ವೈಯಕ್ತಿಕ ಆಗೋಗ್ಬಿಡುತ್ತೆ, ಗೊತ್ತಾಯ್ತು. ಇದೊಂಥರ ಆಗು ಹೋಗಿಡ ಬಗ್ಗೆ ಒಂದು ವಿಷಾದದ ಭಾವ. ಹೌದು, ಮತ್ತೆ ಅವನು ಕೂದ್ಲಿ ಎಲ್ಲ ನೋಡಿದ್ರೆ ಅದು ಆಶ್ಚರ್ಯ ಗೊತ್ತಾಗುತ್ತೆ. ಅವನು ಕೂದ್ಲು ಅವನು ಕಂಡು, ಹೌದು ಇಲ್ಲ ಅದರಲ್ಲಿ ನಾನು ಯಾವ್ದು ದಹನ ಅಂತ ಕತೆ ಬರೆದಾಗ ಅದರಲ್ಲಿ ಕೊನೆಯ ಲೈನ್ ಹೇಗೆ ಬರ್ತದೆ, ಅದ ಕೊನೆಯ ಒಂದು ಲೈನ್ ಇದೆ, ಮಾಗಿದ ಬದುಕಲ್ಲಿ ವಿಷಾದದ ಭಾವ ಒಂದೇ ಸ್ಥಾಯಿ ಅಂತ. ಬದುಕು ಮಾಗಿದ ಮೇಲೆ ನಮ್ಮಲ್ಲಿ ಉಳಿಯೋದು ವಿಷಾದ. ನಾವೇನೋ ಕಳ್ಕಂಡ್ವಿ ಅಂತಲ್ಲ, ನಮಗೆ ದಕ್ಕಬೇಕಾದೇನೋ ದಕ್ಕಲಿಲ್ಲ ಅನ್ನೋದು ಅಲ್ಲ, ನಮಗೆ ಅದರ ಬಗ್ಗೆ ದುಃಖ ಇದೆ, ಏನೋ ಗ್ರೀಫು ನೋವು ಆ ಥರದ್ದು ಏನೂ ಅಲ್ಲ. ಈ ಪೂರ್ತ ಬಂದ ಬದುಕಿನ ಒಂದು ಓಟ ಇರುತ್ತಲ್ಲ, ಅದೊಂದು ಸಣ್ಣ ವಿಷಾದವನ್ನು ಉಳಿಸುತ್ತದೆಲ್ಲೋ ಒಂದು ಕಡೆ. ಅಂದರೆ ಏನೋ ಕಳೆದದ್ದಲ್ಲ, ಮೇ ಬಿ ಅದು ಇಷ್ಟೆಲ್ಲ ಹೊಲಸನ್ನು ಜೊತೆ ತೊಗೊಂಬರಬೇಕಿತ್ತ ಅಂತ. ಮೇ ಬಿ ಭಾಳ ಸರಿ ಅಂದ್ಕೋತೀನಿ, ನದಿ ಸಮುದ್ರನ ಸೇರೋ ಜಾಗದಲ್ಲಿ ಅಂದ್ಕೊಳತ್ತೇನೋ, ಇಷ್ಟು ಹೊಲಸಿದ ಮೇಲೆ ಸೇರಿಬಿಡೋದು ವಾಸಿ ಅಂತ. ಅಲ್ವಾ, ನಿಜ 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 ಅನ್ಸಿಬಿಡುತ್ತಲ್ವ. ಎಷ್ಟೊಂದೆಲ್ಲ ತಗೊಂಡ್ ಬಂದೆ ನಾನು ಕಳಚನ. ಸೊ ನನ್ನ ಐಡೆಂಟಿಟಿನ ಕಳ್ಕೊಂಡ್ ಬೋಣ, ಈ ಕಳ್ಕೊಂಡ್ಬೋಣ, ಮರ್ಜಿಯಾಗಿ ಹೋಗೋಣ ಅಂತೇಳಿ ನಾನು ಬಹಳ ಸಾರಿ ಅಂದಿದ್ದೀನಿ. ನಾನು ಬ್ಯೂಟಿಫುಲ್ ಬಹಳ ಸಾರಿ ಅನಿಸಿದೆ ನನಗೆ, ಸಾಕು ಐಡೆಂಟಿಟಿ, ನನಗೆ ಇಂಡಿಪೆಂಡೆಂಟ್ ಐಡೆಂಟಿಟಿ ಸಾಕು, ಮತ್ತೆ ಅವಕಾಶ ಆದ್ರೆ ಮತ್ತೆ ಆವಿಯಾಗಿ ಮೇಲೆ ಹೋಗ್ಬೋದೇನೋ, ಮೋಡ ಕಟ್ಬೋದೇನೋ, ಸ್ವಚ್ಛವಾಗಿ ಸುರಿದು ಎಲ್ಲೋ ತಿಳಿ ನೀರಾಗಿ ಹರಿಬಹುದೇನೋ ಅನ್ನೋದು ಇದೆಯಲ್ಲ, ಈ ಭಾವ ಬಹಳ ಕಾಡ್ತದೆ, ಬಹಳ ಬ್ಯೂಟಿಫುಲ್ ಆಗಿದೆ. ಪ್ರಾಬಬ್ಲಿ ನೀವು ನನ್ನಲ್ಲಿ ಪಾಸಿಟಿವ್ ಅಂದ್ರೆ ಇದು ಪಾಸಿಟಿವ್ ನೋಡಿ, ನಾನು ನೋಡುವಂತ ಪಾಸಿಟಿವ್ ಇದು. ಅಂದ್ರೆ ಇದು ಬಹಳ ಅದ್ಭುತವಾದ ಒಂದು ಭಾವ. ನಿಜ, ತುಂಬಾ ಚೆನ್ನಾಗಿ ಹೇಳಿದ್ರು. ಆ ಸಂದರ್ಭದ ನಾನು ಕೇಳ್ಬೇಕು ಅನ್ಕೊಂಡ್ರೆ ಪ್ರಶ್ನೆ, ಮಾಯಾಮೃಗ ಇರ್ಬೋದು ಅಥವಾ ನಾನು, ನನಗೆ ಧಾರಾವಾಹಿಗಳು ನಂಟು ತುಂಬಾ ಕಡಿಮೆ, ಬಟ್ ನಾನು ನೋಡಿದಾಗ ಆಶ್ಚರ್ಯ ಹುಟ್ಟಿಸಿದ್ದು ನನಗೆ ಮತ್ತು ಬಹಳಷ್ಟು ಜನರಿಗೆ ನಿಮ್ಮ ಡೈಲಾಗ್ಗಳು ಮತ್ತು ನಿಮ್ಮ ಡೈಲಾಗ್ ಡೆಲಿವರಿ ಎರಡೂ ಕೂಡ. ಹೌದು, ಅದು ಓ ಈ ಥರ ಮಾತಾಡ್ಬೋದಾ ಅನ್ನೋ ಥರ ಇದೆಲ್ಲ ಡೈಲಾಗ್ಗಳು ಭಾಳಷ್ಟು ಹೇಳಿದ್ರಿ. ನೀವು ಯಾವುದಾದ್ರೂ ಈಗಲೂ ಕಾಡುವಂಥ ಸಂಭಾಷಣೆ, ನೀವು ಆವಾಗ ಹೇಳಿರುವಂಥದ್ದು ರೆಸ್ಪಾನ್ಸ್ ಸಿಕ್ಕಿರುವಂಥದ್ದು ಯಾವುದಾದ್ರೂ ದಯವಿಟ್ಟು? ಮಾಯಾಮೃಗದಲ್ಲಿ ಅದೊಂದು ಸಂಭಾಷಣೆ ಅನ್ನೋಕ್ಕಿಂತ ಒಂದು ಥಾಟ್ ಪ್ರೋಸೆಸ್ಸು ಭಾಳ ನನಗೆ ಇಷ್ಟ ಆಯಿತು ಅದರಲ್ಲಿ, ಒಂದು ಮಾತಿನಲ್ಲಿ ಅಂತ ಹೇಳಿ. ಅದರಲ್ಲಿ ಪಾತ್ರ ಒಂದು ಸರಿ ಅನ್ಸ ಹೇಳ್ತಾನೆ ಅವನು ಅಂತ ಹೇಳಿ. ಪ್ರಪಂಚದಲ್ಲಿ ಬಹಳ ಜನಕ್ಕೆ ಅನುಮಾನ ಇದೆ, ನಾನು ಪ್ರಾಮಾಣಿಕನ ಕಳ್ಳನ, ನನ್ನ ವಯಸ್ಸಾಗಿದೆಯಾ ಇಲ್ವಾ, ನಾ ಬಡವನ ಅಲ್ವಾ, ಅಂದರೆ ಸಂತೋಷವಾಗಿದ್ದೀನ ಇಲ್ವಾ. ಅಂದರೆ ನನ್ನನ್ನು ನೋಡಿದಾಗ ಎಲ್ರಿಗೂ ಎರಡೂ ಕಾಡುತ್ತೆ ಅಂತ. ಅಂದರೆ ಯಾರಿಗೂ ನನ್ನ ಸ್ಪಷ್ಟವಾದ ವ್ಯಕ್ತಿತ್ವದ ಗುರುತು ಇಲ್ಲವೇ ಇಲ್ಲ ಅಂತ ಹೇಳಿ.
ಅದರಲ್ಲಿ ಸೀತಾರಾಮ್ ಬರೆದದ್ದು ಒಂದು ಡೈಲಾಗ್ ಬಹಳ ಅನಿಸಿತ್ತು ನನಗೆ ಅಂತ. ಆ ಗ್ರೂಪ್ ಫೋಟೋದೊಂದು ತೋರಿಸ್ಬಿಟ್ಟು ಹೇಳ್ತಾ ಇರ್ತೀನಿ ನೋಡು, ಎಲ್ಲ ಎಷ್ಟು ಜನ ಇದರಲ್ಲಿ ಸತ್ತೋಗಿದ್ದಾರೆ, ಅವ್ರ ಮುಖ ಎಲ್ಲ ಸ್ಪಷ್ಟವಾಗಿ ಕಾಣ್ತಾ ಇದೆ, ನಾನು ಬದುಕಿದ್ದೀನಿ ನೋಡು, ನನ್ನ ಮುಖ ಮಾತ್ರ ಬ್ಲರ್ ಆಗಿ ಹೋಗಿದೆ ಇದರಲ್ಲಿ ಅಂತ ಹೇಳಿ ಅಂತ. ಅಂದರೆ ಈ ಇಮೇಜ್ಗೆ ಸಿಗದಂಥದ್ದು ಯಾವುದೋ ಒಂದು ಪಾತ್ರ ಅದು. ಅಂದರೆ ನಿಮಗೆ ಈ ವ್ಯಕ್ತಿತ್ವಕ್ಕೆ ಇದೆ ಅಂತ ನೀವು ಚೌಕಟ್ಟು ಹಾಕ್ಲಿಕ್ಕೆ ಆಗಲ್ಲ ಅಂತ. ಅಂದರೆ ಇದು ಹೀಗೂ ಇರ್ಬೋದು ಹಾಗೂ ಇರ್ಬೋದು, ಅದು ಇದೆಯಲ್ಲ, ಇದು ನನ್ನನ್ನು ವೈಯಕ್ತಿಕವಾಗಿ ನನಗೂ ಭಾಳ ಕಾಡಿದೆ. ನಾನು ಡಿಪಾರ್ಟ್ಮೆಂಟಲ್ಲಿ ಇದಕ್ಕೆ ಬಂದಾಗ, ಇದಕ್ಕೆ ಸಂಬಂಧಪಟ್ಟಾಗ ಡಿಪಾರ್ಟ್ಮೆಂಟ್ಲಿದ್ದಾಗ ಇನ್ವೆಸ್ಟಿಗೇಷನ್ ವಿಂಗ್ನಲ್ಲಿ ಭಾಳ ಹೆಸರಾಗಿದ್ದೆ ನಾನು. ಅಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಇನ್ವೆಸ್ಟಿಗೇಷನ್ ವಿಂಗ್ ಅಂತ ಒಂದಿದೆ, ಅಲ್ಲಿ ಸರ್ಚ್ಗಳು ಮಾಡೋದು ಅವರೇನೆ, ದ ವಿಂಗ್ ಅವರೇ ಮಾಡೋದು. ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸು, ಅಸಿಸ್ಟೆಂಟ್ ಡೈರೆಕ್ಟರ್ಸು, ಆಥರೈಸ್ಡ್ ಆಫೀಸರ್ಸ್ ಅಂತ ಆಗ್ತಾರೆ. ಅಂದರೆ ಅವರೇ ಮೇನು, ದೇ ಹೆಡ್ ದ ಟೀಮ್ ಫಾರ್ ದ ಸರ್ಚ್. ಅವರೇ ಹುಡುಕದೆಲ್ಲ ಎಲ್ಲ ಮಾಡಿ ಏನು ಸೀಸ್ ಮಾಡಬೇಕು ಡಿಸೈಡ್ ಮಾಡ್ತಾರೆ, ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆ ಲೆಕ್ಕಕ್ಕೆ ಅಲ್ಲಿ ಇನ್ವೆಸ್ಟಿಗೇಷನ್ ವಿಂಗ್ನ ನನಗೆ ಭಾಳ ಒಳ್ಳೆ ಹೆಸರಿತ್ತು. ನಾನು ಈಗಲೂ ಪಾಠ ಮಾಡೋಕ್ಕೆ ಹೋಗ್ತೀನಿ ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಈಗಲೂ ನಾನು ಅದ್ರ ಬಗ್ಗೆ ಪಾಠ ಮಾಡ್ತೀನಿ. ಅಂದರೆ ಇಂಟ್ರಾಗೇಷನ್ನು ಮತ್ತು ಎಕ್ಸಾಮಿನೇಷನ್ ಆಫ್ ಅಕೌಂಟ್ಸ್ ಬಗ್ಗೆ ಅಂತ. ಆಗ ನನಗೊಬ್ಬರು ಬಾಸ್ ಒಬ್ಬರಿದ್ದರು, ಲಕ್ಷ್ಮೀನಾರಾಯಣ ಅಂತ ಹೇಳಿ, ಭಾಳ ಇಟ್ಸ್ ಎ ವೆರಿ ಸ್ಟ್ರೈಟ್ ಫಾರ್ವರ್ಡ್ ಮ್ಯಾನ್. ಅವರು ಹೇಳೋರು, ಹೀ ಕೀಪ್ಸ್ ಪೀಪಲ್ ಗೆಸ್ಸಿಂಗ್ ಅಂತ. ಅಂದರೆ ಈ ಸೀತಾರಾಮನ ಮುಖದಲ್ಲಿ ಅರ್ಥವಾಯ್ತಾ ಬಿಡ್ತಾನೋ ಎಕ್ಸ್ಪ್ರೆಷನ್ನೇ ಗೊತ್ತಾಗಲ್ಲ. ಹೀ ಕೀಪ್ಸ್ ಪೀಪಲ್ ಗೆಸ್ಸಿಂಗ್. ಮತ್ತು ಎರಡನೇದು, ಮುಂದೆ ಯಾವ ದಿಕ್ಕಿಗೆ ಅವನು ಹೋಗ್ತಾನೆ ಅಂತ ಅವನೊಬ್ಬನಿಗೆ ಗೊತ್ತು. ಯಾವಾಗ ನಾನು ಕೇಳಿದಾಗ ನಾನು ಹೇಳಿದೆ ಅವರಿಗೆ, ಇಲ್ಲ ನನಗೂ ಗೊತ್ತಿರಲ್ಲ, ನಾನು ತಿರುವು ಬಂದಾಗ ಅಲ್ಲಿ ಯಾವ ದಾರಿ ಇದೆ ಹುಡ್ಕೊಂಡು ಅಲ್ಲಿಗೆ ತಿರುಗುತ್ತೀನಿ ನಾನು ಅಂತ. ಆಲ್ ಪೀಪಲ್ ಥಿಂಕ್ ದಟ್ ಐ ಹ್ಯಾವ್ ಪ್ಲಾನ್ ದ ಫೋಲ್ ಜರ್ನಿ. ನೋ, ವಿ ನೆವರ್ ಪ್ಲಾನ್ ಎನಿ ಜರ್ನಿ. ಪ್ರಾಬಬಲಿ ಅದು ಬಹಳ ದಿನದ ಮೇಲೆ ನಾನು ಅನಲೈಸ್ ಮಾಡ್ತಾ ಅದರ ಬಗ್ಗೆ ಬರೆದದ್ದೇನು ಅಂತಂದರೆ, ವರ್ತಮಾನದಲ್ಲಿ ಬದುಕೋದು ಬಹಳ ಅಭ್ಯಾಸ ಆಗಿ ಹೋಯ್ತಾ ನನಗೆ ಅಂತ. ನಾನು ಭೂತದಲ್ಲೂ ಕಳೆದು ಹೋಗಲ್ಲ, ಭವಿಷ್ಯದಲ್ಲೂ ಕಳೆದು ಹೋಗಲ್ಲ, ಆ ಕ್ಷಣದ ವರ್ತಮಾನದಲ್ಲಿ ಜೀವಂತವಾಗಿ ಬದುಕಿ ಬಿಡ್ತೀನ ಅಂತ. ಹಾಗಾಗಿ ಏನಾಗುತ್ತೆ ನಿಮಗೆ, ನನ್ನ ಮುಂದಿನ ಪ್ಲಾನೇ ಮಾಡಿಲ್ಲ ಅನ್ನೋ ಥರ ಆಗ್ತದೆ. ಪ್ಲಾನಿಂಗ್ ಅಂದರೆ ಬೇರೇನು ಮಾಡಲ್ಲ ಅಂತಲ್ಲ, ಹಣ ಇದ್ರೆ ಎಕ್ಸ್ಟ್ರಾ ಇದ್ರೆ ಇಟ್ಟಿರ್ತೀರಿ ಅದೆಲ್ಲ ಬೇರೆ. ಅಂದರೆ ಬದುಕಿನ ಓಟದಲ್ಲಿ ಇದೆಯಲ್ಲ, ಮುಂದಿಂದು ಪ್ಲಾನ್ ಮಾಡ್ತೀವಿ ಅಂದರೆ ಇಲ್ಲ, ಏನು ಪ್ಲಾನ್ ಮಾಡೋದಿಲ್ಲ ಅಂತ. ಕೀಪಿಂಗ್ ಪೀಪಲ್ ಗೆಸ್ಸಿಂಗ್ ಇದೆಯಲ್ಲ, ಅದೊಂದು. ಡೋಂಟ್ ಮಿಸ್ ದ ಆಬ್ವಿಯಸ್ ಅನ್ನೋದೊಂದು ನಾನು ಹೇಳ್ತಿದ್ದೆ. ನಮ್ಮ ಬದುಕಿನಲ್ಲಿ ನಾವೆಲ್ಲರೂ ಮಾಡೋದೇನು ಅಂದರೆ, ಆಬ್ವಿಯಸ್ನ ವಿ ಮಿಸ್ ಇಟ್. ಅಂದರೆ ಎದುರು ಕಾಣ್ತಾ ಇದೆಯಲ್ಲ, ಅದು ಅದೇ ಅನ್ಕೋತೀವಿ. ಎದುರಿಗೆ ಯಾವುದು ಕಾಣ್ತಾ ಇದೆಯೋ ಅದೊಂದೇ, ಅದಲ್ಲ. ಕಾಣದೇ ಇರೋದು ಅದಿರಬಹುದು, ಅದೊಂದು ಮಾತ್ರ ಪರಿಶೀಲಿಸಿ ನೋಡು ಅಂತ ಪ್ರಶ್ನೆ ಅಂತ. ಅಂದರೆ ನಾನು ನಿಮಗೆ ಯಾರ್ದೋ ಮನೆಗೆ ಸರ್ಚಿಗೆ ಹೋದ್ರಿ ಅಂತ ಇಟ್ಕೊಳ್ಳಿ, ನೀವು ಯಾರ್ದೋ ಮನೆಗೆ ಸರ್ಚಿಗೆ ಹೋದ್ರಿ, ಟೇಬಲ್ ಮೇಲೆ ಏನೋ ಇಟ್ಟಿದ್ರು ಅಂತ ಇಟ್ಕೊಳ್ಳಿ, ನೀವು ಮುಚ್ಚಿಟ್ಟದನ್ನೇ ಹುಡುಕ್ತಾ ಇರ್ತೀರ, ಟೇಬಲ್ ಮೇಲೆ ಇರೋದು ಕಾಣಿಸೋದಿಲ್ಲ. ಅದೊಂದು ಇದೆ, ಡೋಂಟ್ ಮಿಸ್ ದ ಆಬ್ವಿಯಸ್ ಅನ್ನೋ ಕಾನ್ಸೆಪ್ಟ್ ಒಂದು ಇದೆಯಲ್ಲ, ಅದೊಂದು. ಕೀಪ್ ಪೀಪಲ್ ಗೆಸ್ಸಿಂಗ್ ಅಂತ, ದೀಸ್ ಆರ್ ದ ಟೂ ಥಿಂಗ್ಸ್. ಇದು ನನಗೆ ಅದು ಅದು ಮೊದಲಿಂದ ಸೇರಿಕೊಂಡು ಬಂದಂಥದ್ದು ಜೊತೆಗೆ ಅಂತ. ನಿಮ್ಮ ಈ ಒಂದು ಏನೇಳಿ, ನಿಮ್ಮ ನಿಮ್ಮ ಪ್ರವೃತ್ತಿ, ನೀವು ಬರೆದಿರುವಂಥದ್ದು, ನೀವು ಆಕ್ಟ್ ಮಾಡಿರುವಂಥದ್ದು, ಮತ್ತು ನಿಮ್ಮ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು, ಎರಡಕ್ಕೂ ತುಂಬ ಏನೇಳಿ ಒಂದಕ್ಕೊಂದು ಸಂಬಂಧ ಇಲ್ಲದ್ದು. ಆದರೆ ಅದರ ಪ್ರಭಾವ ಅಂದರೆ ಇನ್ಕಮ್ ಟ್ಯಾಕ್ಸ್ನ ಆ ಒಂದು ವೃತ್ತಿ ಜೀವನದ ಪ್ರಭಾವ ನಿಮ್ಮ ಮೇಲೆ ಮತ್ತು ನಿಮ್ಮ ಈ ಒಂದು ಕ್ರಿಯಾಶೀಲ ಬದುಕಿನ ಮೇಲೆ ಹೇಗೆ? ಇಲ್ಲಿ ಒಂದು ಹೇಳ್ತೇನೆ ಕೇಳಿ, ನಾನು ಸರ್ಚಿಗೆ ಹೋದಾಗ ಪ್ರಶ್ನೆ ಕೇಳಿದಾಗ ನಮ್ಮವರು ಡಾಕ್ಯುಮೆಂಟ್ ನೋಡಿಕೊಂಡು ಪ್ರಶ್ನೆ ಕೇಳ್ತಾ ಇರ್ತಾರೆ. ಈ ಡಾಕ್ಯುಮೆಂಟಲ್ಲಿ ಏನು ಇರಲ್ಲ, ಏನಿದೆ ಬರೆದಿದೆಯಲ್ಲ, ಓದ್ಕೊಂಡ್ರೆ ಸಾಕು, ಸತ್ಯನ ಸುಳ್ಳ ಅನ್ನೋದು ನಿಮ್ಮ ಮುಖದಲ್ಲಿ ಗೊತ್ತಾಗುತ್ತೆ. ನಾನು ಯಾವಾಗಲೂ ಪ್ರಶ್ನೆ ಕೇಳಿದ್ದು ಮನುಷ್ಯನ ಮತ್ತು ಅವನ ಮುಖ ನೋಡ್ತಾ ನಾನು ಮಾಡಿತ್ತು. ನಾನು ಡಾಕ್ಯುಮೆಂಟ್ ನೋಡ್ಕೊಂಡು ಯಾವತ್ತೂ ಇಂಟ್ರಗೇಟ್ ಮಾಡೇ ಇಲ್ಲ. ಹಾಗಾಗಿ ನನಗೆ ಮನುಷ್ಯನ ಮನಸ್ಥಿತಿಯ ಮೇಲೆ, ಅವನ ಮುಖಭಾವದ ಮೇಲೆ, ಅವನ ಬಾಡಿ ಲ್ಯಾಂಗ್ವೇಜ್ ಮೇಲೆ ಇದು ಸತ್ಯಾನ ಸುಳ್ಳ ಹೇಳ್ತಿದ್ದೆ, ನನ್ನ ಇಂಟ್ರಾಗೇಷನ್ ಮುಂದುವರಿತಿತ್ತು. ಡಾಕ್ಯುಮೆಂಟ್ ಮೇಲೆ ಅದು ಮುಂದುವರಿತಿರಲಿಲ್ಲ. ಡಾಕ್ಯುಮೆಂಟ್ ಏನೋ ಒಂದನ್ನು ಹೇಳುತ್ತೆ ಆಬ್ವಿಯಸ್ ಆಗಿ, ಅದು ಹೌದಾ ಅಲ್ವಾ ಅನ್ನೋದು ನನ್ನ ಇನ್ವೆಸ್ಟಿಗೇಷನ್ ಅಲ್ವಾ. ಕರೆಕ್ಟ್ ಕರೆಕ್ಟ್. ನೀವು ಯಾವುದೋ ಒಂದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಕೊಡ್ತೀರಿ, ನನಗೆ ಗೊತ್ತದು ಸುಳ್ಳು ಅಂತ ಹೇಳಿ, ಅದನ್ನು ನೋಡ್ಬೇಕಾದ್ರೆ ನಾನು ಅದ್ರ ಬಗ್ಗೆ ಪ್ರಶ್ನೆ ಹಾಕ್ಬೇಕಾದ್ರೆ ನಾನು ನಿಮ್ಮನ್ನು ನೋಡ್ಕೊಂಡು ಹಾಕ್ಬೇಕಲ್ವ? ಹಾಗಾಗಿ ಇಲ್ಲೆಲ್ಲೋ ಒಂದು ಕಡೆ ಮನುಷ್ಯನ ಮನಸ್ಥಿತಿ ಅಳೆಯೋದು ಅಭ್ಯಾಸ ಆಗ್ತಾ ಬಂತು. ಈ ಮನುಷ್ಯನ ಮನಸ್ಥಿತಿ ಅಳೆಯೋದು ಎಲ್ಲಿಂದ ಅಭ್ಯಾಸ ಆಯಿತು ಅಂದರೆ, ಪ್ರಾಬಬಲಿ ಯು ಗೋ ಬ್ಯಾಕ್ ಟು ದಟ್ ಲಿಟ್ರೇಚರ್. ಎಸ್ ಎಸ್, ಆಫ್ ಕೋರ್ಸ್. ಆಳನಿರಳದ ಪಾತ್ರ ಇರ್ಬೋದು, ಅಳಿದ ಮೇಲೆ ಪಾತ್ರ ಇರ್ಬೋದು, ಬೆಟ್ಟದ ಜೀವ ಪಾತ್ರ ಇರ್ಬೋದಲ್ವಾ? ಅಲ್ಲಿಗೆ ಯಾವುದೋ ಒಂದು ಸನ್ನಿವೇಶದಲ್ಲಿ ಈ ಪಾತ್ರ ಈ ಮಾತನ್ನಾಡಿದರೆ ಇದಕ್ಕಿದು ಅರ್ಥ ಅನ್ನೋದು ಆ ಪಾತ್ರಗಳು ನಮ್ಮ ತಲೆಯೊಳಗೆ ಇಳಿಸ್ತವಲ್ವಾ? ಕರೆಕ್ಟ್. ಅದರ ಮೇಲೆ ನಾವು ಪ್ರಪಂಚ ನಡೀಬೇಕಲ್ವ? ನಮ್ಮಲ್ಲಿ ಏನಾಗುತ್ತೆ, ಲಿಟ್ರೇಚರ್ ಭಾಳ ಜನ ಓದ್ತಾರೆ, ಆದರೆ ಅದನ್ನು ಸಪರೇಟ್ ಆಗಿ ಇಟ್ಕೋತಾರೆ. ಸಾಹಿತ್ಯ ಬೇರೆ, ಬದುಕು ಬೇರೆ ಅಲ್ಲ. ಅದು ಇಲ್ಲ ಅಪ್ಲೈ ಆದಾಗಲೇ ಸಾಹಿತ್ಯ ಅದ್ಭುತ ಆಗೋದು. ಯಾಕಂದ್ರೆ ಸಾಹಿತ್ಯ ಅನ್ನೋದು ಒಬ್ಬ ಸಾಹಿತಿಯ ಅವನ ಬದುಕಿನ ಅವನ ಪರಿಸರದ ಒಂದು ಸ್ಥೂಲವಾದ ಪರಿಚಯ ಅವನು ಕೊಡ್ತಾ ಇರೋದು, ಅವನು ನೋಡಿದ ಪಾತ್ರಗಳ ಒಂದು ಪರಿಚಯ ಅಲ್ವಾ?
ಮತ್ತೆ ಇನ್ನೊಂದು ಒಳ್ಳೆ ಪುಸ್ತಕವೆಲ್ಲವೂ ಕೂಡ ಮನಸ್ಥಿತಿಯ ಪರಿಚಯವನ್ನೇ ಅಲ್ವಾ ನಮಗೆ ಕೊಟ್ಟಿದ್ದು. ಆಫ್ ಕೋರ್ಸ್ ಆಕಾರದ ಪರಿಚಯದಲ್ಲಿ ನನ್ನ ಕಥೆ ಓದಿದಾಗ ಯಾರೋ ಒಬ್ಬರು ಹೇಳಿದ್ರು, ಅದಕ್ಕೊಬ್ಬರು ಒಬ್ಬ ಕಥೆಗಾರರು ಹೇಳಿದ್ರು, ಈ ಸೇತು ಕಥೆಗಳೇ ಒಂಥರ, ಶರ್ಟ್ ಹಾಕೊಂಡಿದ್ನ ಅಲ್ವಾ ಅದು ಬರಿಯಲ್ಲ, ಪ್ಯಾಂಟ್ ಹೌದಾ ಅದು ಬರಿಯಲ್ಲ, ಸೀರೆ ಉಟ್ಟಿದ್ರ, ಡ್ರೆಸ್ ಹಾಕಿದ್ರ, ತಲೆ ಬಾಚಿದ್ರ, ಈ ಥರದ್ದು ಏನೂ ಇರಲ್ಲ ಅದರಲ್ಲಿ ಅಂತ. ನಾನು ಇಲ್ಲ, ಪಾತ್ರ ಮುಖ್ಯ, ಅದು ಏನು ಹಾಕೊಂಡಿದ್ರು ಏನೋ ಒಂದು ಹಾಕೊಂಡ್ಬಂದಿರುತ್ತಲ್ಲ ಅಷ್ಟೇ. ವಿಷಯಲ್ ಆದಾಗ ಬೇರೆ, ಕರೆಕ್ಟ್ ಕರೆಕ್ಟ್, ವಿಷಯಲ್ ಆದಾಗ ಏನಾಗುತ್ತೆ, ಆ ಡ್ರೆಸ್ಸಿನ ಮೂಲಕನೂ ನೀವು ಒಂದು ಪಾತ್ರವನ್ನು, ಇಲ್ಲಿ ಮಾತಿನಲ್ಲಿ. ಹಾಗಾಗಿ ಪ್ರಾಬಬಲಿ ಅದು ಪ್ರೊಫೆಷನ್ಗೆ ಹೆಲ್ಪ್ ಆಯಿತು, ಪ್ರೊಫೆಷನಿಂದ ಬಂದದ್ದು ಇಲ್ಲಿಗೆ. ಎಸ್ ಎಸ್ ಎಸ್. ಅಫ್ಕೋರ್ಸ್ ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡೋದಾದರೆ, ಹ್ಯೂಮನ್ ಸೈಕಾಲಜಿ ಬಗ್ಗೆ ಕೊಡೋದಾದರೆ, ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಪುಸ್ತಕಕ್ಕೆ ಸಾಲ ಬರ್ಕೊಂಡ್ರೆ ಪ್ರೂವ್ ಮಾಡಬೇಕು ನೀವು. ಪುಸ್ತಕಕ್ಕೆ ಸಾಲ ಬರ್ಕೊಂಡ್ರೆ ಇವಾಗ ನೀವು ಮನೆ ಕಟ್ತೀರಿ, ಎರಡು ಕೋಟಿ ಸಾಲ ತಗೊಂಡೆ ಅಂತೀರಿ, ಅದು ನಿಮ್ಮದೇ ಕಾಸಾಗಿರುತ್ತೆ. ಎರಡು ಕೋಟಿ ಸಾಲ ತಗೊಂಡೆ ಅಂದರೆ ನೀವು ಡಿಪಾರ್ಟ್ಮೆಂಟ್ಗೆ ದಾಖಲೆ ಕೊಡಬೇಕಲ್ವಾ, ನಿಮ್ಮದೇ ಆದರೆ ಆದಾಯ ತೋರಿಸ್ಬೇಕಲ್ವಾ, ಅವಾಗ ನೀವೇನು ಮಾಡಿದ್ರೆ ದಾಖಲೆ ಇರಲ್ಲ. ಇದಕ್ಕೊಂಥರ ದಾಖಲೆ ಕ್ರಿಯೇಟ್ ಮಾಡೋರು ಏನು ಮಾಡೋರು ಅಂದರೆ, ಇಲ್ಲದೇ ಇರೋರ ಹೆಸರಿನಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿಬಿಡೋದು. ಇವಾಗ ಸತೀಶ್ ಕುಮಾರು, ಸೇತುರಾಮು, ಇನ್ನೊಬ್ಬರು, ಆ ಜನವೇ ಇಲ್ಲ, ಅವ್ರ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ, ಅವ್ರ ಹತ್ರ ಒಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಹಾಕಿ, ಎರಡೂವರೆ ಲಕ್ಷದವರೆಗೂ ಟ್ಯಾಕ್ಸ್ ಇಲ್ಲ ಅಲ್ವಾ, 10 ರಿಟರ್ನ್ ಹಾಕ್ಬಿಡಿ, 10 ಜನರದ್ದು, ಅವ್ರಿಗೊಂದು ಪ್ಯಾನ್ ಇರುತ್ತೆ, ಎಲ್ಲ ಇರುತ್ತೆ ಅಂತಿಟ್ರು. ನಾನು ಹೇಳ್ತಿರೋದು ಈಗ ಈಗ ಸ್ವಲ್ಪ ಟೈಟ್ ಆಗಿದೆ, ಆಧಾರ್ ಬಂದ ಅದಕ್ಕೆ ಮುಂಚಿನ ಭಾಗ ಹೇಳ್ತಿರೋದು, ಒಂದು 25 ಲಕ್ಷ ಆಗುತ್ತೆ ಅಂತ ಇಟ್ಕೊಳ್ಳಿ, ಆ 25 ಲಕ್ಷ ಅವರಿಂದ ನಿಮಗೆ ಬಂತು ಅಂತ ಹಾಕೊಂಬಿಡಿ. ಬ್ಯಾಂಕ್ ಅಕೌಂಟು ನೀವೇ ಆಪರೇಟ್ ಮಾಡಿರ್ತೀರಿ, ಆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ನೀವೇ ಫೈಲ್ ಮಾಡಿರ್ತೀರಿ, ಎಲ್ಲವೂ ನೀವೇ ಮಾಡಿರ್ತೀರಿ. ಇದನ್ನು ಒಬ್ಬರು ಚಾರ್ಟ್ ಅಕೌಂಟೆಂಟೇ ಮಾಡಿದರು, ಅವ್ರು ಕಟ್ಟಿರೋ ಮನೆಗೆ. ನಾನು ಅವ್ರ ಮನೆಗೆ ಸರ್ಚಿಗೆ ಹೋಗಿದ್ದೆ, ನೋಡೋ ಕೂಡಲೇ ಗೊತ್ತಾಯಿತು. ಅವ್ರಿಗೆ ನಾನು ಕೇಳಿದೆ ಈ ಜನಗಳು ಅಡ್ರೆಸ್ ಕೊಡಿ ಅಂತ. ಅವರೇನು ಹೇಳಿದ್ರು, ಸರ್ ನಾನು ಚಾರ್ಟ್ ಅಕೌಂಟೆಂಟು, ರಿಟರ್ನ್ ಫೈಲ್ ಮಾಡು ಅಂತ ಬರ್ತಾರೆ, ರಿಟರ್ನ್ ಫೈಲ್ ಮಾಡಿದ್ದೀನಿ ಆಯಿತಾ, ಅವ್ರು ಏನು ಕೊಟ್ಟಿದಾರೋ ಅದೇ ಅಡ್ರೆಸ್ ಬರ್ಕೊಂಡಿದ್ದೀನಿ ಸರ್, ಇನ್ನೊಂದ್ಸರಿ ಬಂದಾಗ ಕರ್ಕೊಂಬರ್ತೀನಿ. ಹಾಗಾಗಿ ಅವರೇ ಬುದ್ಧಿವಂತಿಕೆ ಇರೋದ್ರಿಂದ ಏನೂ ಪ್ರೂವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಕೊನೆಗೆ ಒಂದು ಅವರ ಇದರಲ್ಲಿ ಪೇಪರ್ಸ್ ನೋಡ್ತಾ ಇದ್ದಾಗ ಅವ್ರದ್ದೊಂದು ಚೆಕ್ ಬುಕ್ ಸಿಕ್ತು, ಇವ್ರದ್ದೇನೆ. ಆ ಚೆಕ್ಕು ಖಾಲಿ ಚೆಕ್ ಮೇಲೆ ಎರಡು ಸಿಗ್ನೇಚರ್ ಇತ್ತು. ನಾ ಸುಮ್ಮನೆ ಅವ್ರನ್ನ ಕೇಳಿದೆ, ಏನು ರೀ ಖಾಲಿ ಚೆಕ್ ಸೈನ್ ಮಾಡಿ ಇಟ್ಟಿದ್ದೀರಾ ಅಂತ. ನಾನು ಅವಾಗ ಊರಿಗೆ ಹೋಗ್ತೀನಿ ಸರ್, ಹೆಂಡತಿ ಬೇಕಾದಾಗ ಕ್ಯಾಶ್ ಡ್ರಾ ಮಾಡ್ಕೋತಾರೆ ಅಂತಂದರು. ಆಯಿತು, ಅದೇನು 2 ಸಾರಿ ಸೈನ್ ಮಾಡಿದ್ದೀರಿ ಅಂತಂದೆ. ಅದಕ್ಕೆ ಅವರಂದರು, ಇಲ್ಲ ಸರ್, ನಾನು ಬ್ಯಾಂಕ್ನ ಮ್ಯಾನೇಜರ್ಗೆ ಕಾನ್ಫಿಡೆನ್ಷಿಯಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, 2 ಸಾರಿ ಸೈನ್ ಆಗದೆ ಇದ್ದರೆ ಅದು ನಾನು ಇಶ್ಯೂ ಮಾಡಿಲ್ಲ ಅಂತ. ಅದು ನನಗೆ ಬ್ಯಾಂಕ್ ಮ್ಯಾನೇಜರ್ಗೆ ಇಬ್ಬರಿಗೆ ಗೊತ್ತು, ಹಾಗಾಗಿ 2 ಸಾರಿ ಸೈನ್ ಆಗದೆ ನಂದನ್ನು ಅವರು ಎಂಟರ್ಟೈನ್ ಮಾಡಲ್ಲ ಅಂತ. ಅದ್ಯಾಕೆ ಆ ಥರ ಇನ್ಸ್ಟ್ರಕ್ಷನ್ ಕೊಟ್ರಿ ಹಿಂದೆ? ಅದಕ್ಕೆ ಅವ್ರು ಹೇಳಿದ್ರು, ಸರ್ ನನ್ನ ಸಿಗ್ನೇಚರ್ ಫೋರ್ಜ್ ಮಾಡೋದು ಭಾಳ ಸುಲಭ ಸರ್, ಅದಕ್ಕೆ ಆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ ಅಂತರು. ಇಷ್ಟೇ ಅವ್ರು ಹೇಳಿದ್ದು. ನೆಕ್ಸ್ಟ್ ನನ್ನ ಪ್ರಶ್ನೆ ಬಂದದ್ದು ಏನು ಗೊತ್ತಾ, ನಿಮಗೆ ಫೋರ್ಜ್ ಮಾಡೋದು ಸುಲಭ ಅಂತ ನಿಮಗೆ ಹೆಂಗೆ ಗೊತ್ತಾಯಿತು? ಇವಾಗ ನನಗನ್ಸಲ್ಲ, ಅವ್ರಿಗನ್ಸಲ್ಲ, ನಿಮಗೆ ಹೆಂಗೆ ಗೊತ್ತಾಯಿತು? ನೀವು ಫೋರ್ಜ್ ಮಾಡಿದ್ದೀರಿ ಅದಕ್ಕೆ ಗೊತ್ತಾಗತ್ತಲ್ವಾ ಇಲ್ವಾ? ಅಲ್ಲಿಗೆ ಈ ರಿಟರ್ನ್ಗಳು ನೀವೇನೋ ಸೈನ್ ಹಾಕಿರೋದು ಅಲ್ಲಿಗೆ ಬಂದು ಗೊತ್ತು. ಅಂದರೆ ಇಟ್ಸ್ ಎ ಮ್ಯಾಟರ್ ಆಫ್ ಹ್ಯೂಮನ್ ಸೈಕಾಲಜಿ ಅಲ್ಲ. ಅಂದರೆ ಎಲ್ಲೋ ಒಂದು ಕಡೆ ನಿಮಗೆ ಮನುಷ್ಯನ ಸೈಕಾಲಜಿ ಇದೆ ನೋಡಿ, ಅದು ಬಿಟ್ಟು ಕೊಡತ್ತೆ ಅದನ್ನು ಅಂತ. ಹಾಗೆ ದಿಸ್ ವಾಸ್ ಒನ್ ಇನ್ಸಿಡೆಂಟ್ ಐ ಆಲ್ವೇಸ್ ರಿಮೆಂಬರ್ ವೆನ್ ಇಟ್ ಕಮ್ಸ್ ಟು ಹ್ಯೂಮನ್ ಸೈಕಾಲಜಿ. ಅನ್ಲೆಸ್ ಐ ಹ್ಯಾವ್ ಫೋರ್ಜ್ಡ್, ಐ ನೆವರ್ ಗೆಟ್ ಎ ಡೌಟ್. ಎಸ್. ಇವಾಗ ನೋಡಿ, ನೀವು ಈ ಮೀಡಿಯಾ ಇದರಲ್ಲಿ ಇರ್ತೀರಿ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ವಿಡಿಯೋ ಫರ್ಜ್ ಆಗಿದೆ ಅಂದರೆ ಹೇಗೆ ಮಾಡಿರ್ಬೋದು, ಎಲ್ಲಿ ಮಾಡಿರ್ಬೋದು ಅನ್ನೋದಾದರೆ ನಿಮಗೇನು ಅನ್ಸುತ್ತೆ? ನಿಮಗೆ ಮಾಡಿ ಅಭ್ಯಾಸ ಇರೋ ಪಟ್ಟಂತ ಹೇಳ್ತೀರಿ ಇಲ್ಲಿ ಮಾಡಿದ್ದಾರೆ ಅಂತ. ಅಭ್ಯಾಸ ಇಲ್ದಿರೋ ಎಲ್ಲಿ ಹಿಡಿಯೋಕ್ಕಾಗ ಅಲ್ವಾ? ಕರೆಕ್ಟ್. ಅಂದರೆ ದಟ್ ಇಸ್ ಹೌ ದ ಮೈಂಡ್ ವರ್ಕ್ಸ್ ಅಂತ. ಪ್ರಾಬಬ್ಲಿ ಎಲ್ಲವೂ ನನ್ನ ಪಾತ್ರಗಳ ಮನಸ್ಥಿತಿ ಆಗಲಿ, ಅಥವಾ ನನ್ನ ಇಲಾಖೆಯಲ್ಲಿ ನೋಡಿದ ಪ್ರೊಫೆಷನ್ನ ಮನಸ್ಥಿತಿ ಆಗಲಿ, ಹಳೆಯ ಸಾಹಿತ್ಯದಲ್ಲಿ ಬಂದ ಪಾತ್ರಗಳ ಮನಸ್ಥಿತಿ ಆಗಲಿ, ಆ ಮನಸ್ಥಿತಿಯ ಮೇಲೆ ಜಾಸ್ತಿ ತಲೆ ಕೆಡಿಸ್ಕೊಂಡಿದ್ರಿಂದ ಪ್ರಾಬಬ್ಲಿ ಇದನ್ನು ಬರೀಲಿಕ್ಕೆ ನನ್ನ ಕೈಲಾಯಿತು ಅಂತ ಅಷ್ಟೇ.